ನಿನ್ನ ಸಹಾಯ ಸಹಕಾರಕ್ಕೆ ನಾನು ಯಾವತ್ತೂ ತುಂಬಾ ಚಿರಋಣಿಯಾಗಿದ್ದೇನೆ. ಇಬ್ಬರ ಸ್ನೇಹಿತರ ನಡುವೆ ಉಪಕಾರದ ಮಾತಿಗೆ ನೀನು ಏನೇ ಹೇಳದಿದ್ದರೂ ಪಲ್ಲವಿಯನ್ನು ಹೇಳು. ನಿನ್ನ ಬಿಡುಗಡೆಗೆ ಸಹಾಯ ಸಹಕಾರ ಹಾಗೂ ದೈವ ಬಲ ಮಾಡಿದಳು ಪಲ್ಲವಿ. ಥ್ಯಾಂಕ್ಸ್ ಪಲ್ಲವಿ. ಸೂರ್ಯ, ನನ್ನ ಮನೆತನವನ್ನು ಈ ಪರಿಸ್ಥಿತಿಗೆ ತಂದ ಹರಾಮ್ಕರನ್ನ ಹಿಡಿದು ತಂದು ನಮ್ಮ ತೆಂಗಿನ ತೋಟದಲ್ಲಿ ಅವರನ್ನ ತುಂಡು ತುಂಡಾಗಿ ಕತ್ತರಿಸಿ ಮಾಡಿ ನಮ್ಮೂರಿನ ಅಗಸಿ ಬಾಗಿಲಿಗೆ ತೂಗು ಹಾಕಲಿಲ್ಲ. ನೀನು ಪಲ್ಲವಿಯನ್ನು ಕರೆದುಕೊಂಡು ಮನೆಗೆ ನಡಿ, ನಾನು ನಿಮ್ಮ ಅಣ್ಣನನ್ನು ಹುಡುಕುತ್ತೇನೆ. ಆಯ್ತು ಗೆಳೆಯ. ಪಲ್ಲವಿ, ನಿನ್ನನ್ನು ಎಷ್ಟು ಸಾರಿ ಹೇಳಬೇಕು, ನನ್ನ ಗೆಳೆತನವನ್ನು ಮರೆತು ಬಿಡು ಎಂದು. ಅದೆಷ್ಟು ಸುಲಭವಾಗಿ ಹೇಳಿಬಿಟ್ಟೆ ನೀನು ನನ್ನನ್ನು ಮರೆತು ಬಿಡು ಅಂತ. ನಿನ್ನನ್ನು ಮರೆಯುವುದಕ್ಕೆ ಹೇಗೆ ಸಾಧ್ಯ? ನನ್ನ ಉಸಿರಿನಲ್ಲಿ ನೀನು ತುಂಬಿಕೊಂಡಿದ್ಯಾ, ನನ್ನ ಪ್ರತಿಯೊಂದು ಕಣಕಣದಲ್ಲಿ ಕೂಡ ನೀನೇ ತುಂಬಿಕೊಂಡಿದ್ಯಾ. ನನಗೆ ಅದೇಗೆ ಮರೆಯಲಿ ನಾನು? ಪಲ್ಲವಿ, ಸ್ವಾತಂತ್ರ್ಯ ಹೋರಾಟಗಾರರ ಮನೆತನದಲ್ಲಿ ಹುಟ್ಟಿದ ವೀರ ಪುರುಷ ನಾನು. ನನ್ನ ತಂದೆ ತಾಯಿ ಹಾಗೆ ಈ ಸಮಾಜ ಮತ್ತು ರೈತರಿಗಾಗಿ ಮುಡುಪಾಗಿಟ್ಟಿನಿ ಈ ನನ್ನ ಜೀವನ. ನಮ್ಮಿಬ್ಬರ ಪ್ರೀತಿ ಇವತ್ತಿಂದಲ್ಲ, ಇದು ಚಿಕ್ಕದಿನಿಂದ ಬೆಳೆದು ಬಂದಿತ್ತು. ಅದು ಮೊಳಕೆ ಇತ್ತು, ಈಗ ಬೆಳೆದು ಹೆಮ್ಮರಾಗ್ಬಿಟ್ಟಿದೆ. ಹೀಗಿರುವಾಗ ನಿನ್ನನ್ನು ಮರೆಯೋದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಸತ್ರು ನಿನ್ ಜೊತೆಗೆ, ನಾನು ಬದುಕಿದ್ರು ನಿನ್ ಜೊತೆಗೇನ? ಸರಿ, ನಿನ್ ಇಷ್ಟದಂತೆ ಆಗಲಿ, ಹೋಗೋಣವೇ? ಏನು ಹೋಗೋಣ ತಿಳಿದಿದೆಯಲ್ಲ, ಇಲ್ಲಿಗೆ ನನ್ನನ್ನು ಕರೆಸಿದೆಯಲ್ಲ, ಏನೋ ನನಗೆ ಪ್ರೀತಿಯ ಕಾಣಿಕೆ ಕೊಡ್ತೀನಿ ಅಂತ. ಎಲ್ಲಿ ನಿಮ್ಮ ಪ್ರೀತಿಯ ಕಾಣಿಕೆ? ಖಂಡಿತ ಕೊಡ್ತೇನೆ ಪಲ್ಲವಿ, ಖಂಡಿತ ಕೊಡ್ತೇನೆ. ಪಲ್ಲವಿ, ವಜ್ರದ ಗೋಡೆ ಇರಲಿ, ಸಾವಿರ ಸೈನ್ಯ ಎದುರು ಬರಲಿ, ಬ್ರಹ್ಮಾಂಡವೇ ವೈರಿಯಾಗಿ ಕಾಡಲಿ, ಅದನ್ನೆಲ್ಲವನ್ನು ಮೆಟ್ಟಿ ನಿಂತು ಶತ್ರುವ ಹಚ್ಚುವೆ ನಿನ್ನ ಮನದಲ್ಲಿ, ನನ್ನ ಮನ ಸಾಕ್ಷಿಯಾಗಿ. ಪಲ್ಲವಿ, ಸಂಕೋಚಿಸದಿರು, ಭಾವನೆ ಎಂಬ ತಾಳಿದಾರ ಹಸಿರು, ಪ್ರೀತಿ ವಿಶ್ವಾಸ ಎಂಬ ಮಾಂಗಲ್ಯವೇ ಕಾಣಿಕೆಯಾಗಿ ತಂದಿರುವೆ. ಮೇಲಿರುವ ಆಕಾಶವೇ ನಮಗೆ ಚಪ್ಪರ, ಹಕ್ಕಿಗಳ ಚಿಲುಪಿಲಿ ನಾದಮಯವೇ ನಮಗೆ ಗಟ್ಟಿ ಮೇಳ. ಈ ಕಥೆ ಕೇಳಲು ಕುಂತಿರುವ ಪ್ರೇಕ್ಷಕ ಅಭಿಮಾನಿಗಳೇ ನಮಗೆ ಗುರು ಹಿರಿಯರು. ನನ್ನ ನಿನ್ನ ಪ್ರೀತಿಯ ಕಾಣಿಕೆಯೋ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗ್ರ ಪಲ್ಲವಿ, ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗ್ರ. ಯಾವತ್ತೂ ನನ್ನ ಕೈ ಬಿಡದೆ ನನ್ನ ಕೈ ಹಿಡಿದು ಯಾವತ್ತೂ ನಗು ನಗುತ್ತಿರಬೇಕು ನೀನು.
ಅದೆಲ್ಲ ಹೋಗ್ಲಿ ಬಿಡು. ಈಗೆಲ್ಲ ಸೃಷ್ಟಿ ಸೌಂದರ್ಯವನ್ನು ನೋಡ್ತಾ ನಿಂತ್ರೆ ನಿನಗೆ ಏನನ್ಸುತ್ತೆ? ಪ್ರಸೂತಿ ಎಂಬ ಶೋಭೆಗೆ ಮನಸೋತ ಭಾಸ್ಕರ ನಿದ್ರೆಯಿಂದ ಎದ್ದು ಬಂದಂತೆ ದೃಶ್ಯವಿದು. ಇಂಥ ಸುಂದರ ಮನೋಹರ ರಮಣೀಯ ಸಮಯದಲ್ಲಿ ನಿನ್ನ ಮನದ ಆಶಾಕಾಂಕ್ಷವೇ ಏನೆಂದು ನನಗೆ ಅರ್ಥವಾಯಿತು ಚಿನ್ನ, ಅರ್ಥವಾಯ್ತು. ನನಗೂ ಕೂಡ ಅರ್ಥವಾಯ್ತು. ಈ ನನ್ನ ನಲ್ಲನಿಗೆ ಒಂದು ಹಾಡು ಬೇಕು ಅಂತ ನನ್ನ ಈ ಧ್ವನಿಗೆ ನೀನು ಕೂಡ ನಿನ್ನಿಷ್ಟದಂತೆ ಆಗಲಿ ಪಲ್ಲವಿ, ಇಬ್ಬರು ಕೂಡಿ ಒಂದು ಇಂಪಾದ ಗೀತೆ ಹಾಡೋಣ ಬಾ. Thank you.